ಕಳೆದ ಒಂದು ವಾರದಿಂದ ದೇಶದ ಅತಿದೊಡ್ಡ ನೆಟ್ವರ್ಕ್ ನ್ಯೂಸ್ 18 ಕನ್ನಡದಲ್ಲೂ ಕೂಡ ಅಲ್ಲಿನ ಎಲ್ಲ ಬೆಳವಣಿಗೆಯನ್ನು ತೋರಿಸೋಕ್ಕೆ ಶುರು ಮಾಡಿದ್ವಿ ನಾವು. ಈಗಂತೂ ಅದರ ಸಂಭ್ರಮ ಕಣ್ಣುಗಳಲ್ಲಿ ನೋಡೋಕ್ಕೆ ಇನ್ನೂ ದೊಡ್ಡ ಹಬ್ಬ ಅನಿಸ್ತಾ ಇದೆ. ಮೊದಲ ಬ್ರೇಕಿಂಗ್ ನ್ಯೂಸ್ ತೋರಿಸ್ಬಿಡ್ತೀನಿ. ರಾಮಮಂದಿರ ಸಂಭ್ರಮಕ್ಕೆ ಒಂದೇ ದಿನ ಬಾಕಿ, ಅಂದರೆ ಆಗಸ್ಟ್ 5, ನಾಳೆ ಬುಧವಾರ ಮುಹೂರ್ತ ಈಗಾಗಲೇ ಡಿಸೈಡ್ ಆಗಿದೆ. ರಾಮನೂರಿನಲ್ಲಿ ದೊಡ್ಡ ಮಟ್ಟದ ಸಂಭ್ರಮ ಮನೆ ಮಾಡಿದೆ. ನಾಳೆ ಭೂಮಿ ಪೂಜೆಗೋಸ್ಕರ ಎಲ್ಲ ತಯಾರಿ ಕೂಡ ಈಗಾಗಲೇ ಮುಕ್ತಾಯ ಆಗಿದೆ. ಆಗಸ್ಟ್ 5 ಭೂಮಿ ಪೂಜೆ ನೆರವೇರಿಸ್ತಾ ಇದ್ದಾರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ಬ್ರೇಕಿಂಗ್ ನ್ಯೂಸ್. ಆ ಎಲ್ಲ ದೃಶ್ಯಾವಳಿಗಳನ್ನ ಪ್ರಪ್ರಥಮ ಬಾರಿಗೆ ನಾವು ತೋರ್ಸೋಕೆ ಶುರು ಮಾಡಿದ್ವಿ ಕಳೆದ ವಾರದಿಂದ. ಈಗಂತೂ ಆ ದೃಶ್ಯಗಳನ್ನ ನೋಡೋದಕ್ಕೆ ಇನ್ನೂ ಕೂಡ ಸಂಭ್ರಮ ಅನಿಸುತ್ತೆ, ಯಾಕೆಂದ್ರೆ ಅಷ್ಟರ ಮಟ್ಟಿಗೆ ಇಡೀ ಅಯೋಧ್ಯೆ ಕಳೆಗೊಂಡಿದೆ. ಯಾವೆಲ್ಲ ಸಿದ್ಧತೆಗಳು ಇನ್ನೂ ಎಷ್ಟು ಅಚ್ಚುಕಟ್ಟಾಗಿ ಮಾಡಿದ್ದಾರೆ, ಎಲ್ಲ ರೀತಿಯ ಸಿದ್ಧತೆಗಳು ಮುಕ್ತಾಯ ಆದಮೇಲೆ ಹೇಗೆ ಕಾಣಿಸ್ತಾ ಇದೆ ಇಡೀ ರಾಮ ಮಂದಿರದ ಆ ಭಾಗ, ಎಲ್ಲವನ್ನು ಕೂಡ ನೋಡೋದಕ್ಕೆ ನಾವು ಕೂಡ ಕಾತರದಿಂದ ಕಾಯ್ತಾ ಇದ್ದೀವಿ. ನಿಮಗೂ ಕೂಡ ಕೆಲವೇ ಕ್ಷಣದಲ್ಲಿ ತೋರಿಸ್ತೀವಿ. ನಮ್ಮ ಸಹೋದ್ಯೋಗಿಗಳೆಲ್ಲ ಓಡಾಡಿ ಅಲ್ಲಿನ ಎಲ್ಲ ಬೆಳವಣಿಗೆಯನ್ನು ಕೂಡ ದೃಶ್ಯ ರೂಪದಲ್ಲಿ ಕಟ್ಕೊಂಡಿದ್ದಾರೆ, ಅದನ್ನು ಕೂಡ ತೋರಿಸ್ತೀನಿ. ಅಯೋಧ್ಯೆಯಲ್ಲಂತೂ ಒಂದು ಮಾತ ನಿಜ, ಮುಗಿಲು ಮುಟ್ಟಿದೆ ಜಯ ಘೋಷ. ರಾಮನಾಮ ಜಪದಲ್ಲಿ ಮುಳುಗಿದ್ದಾರೆ ಎಲ್ಲ ಕೋಟ್ಯಾಂತರ ಭಕ್ತ ಸಾಗರ. ಅಯೋಧ್ಯೆ ಅಂತ ತೆರಳುತ್ತಾ ಇದ್ದಾರೆ ವಿಶೇಷ ಆಹ್ವಾನಿತರು ದೇಶದ ಎಲ್ಲ ಭಾಗಗಳಿಂದ. ಸ್ವತಃ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರ ಮೇಲ್ವಿಚಾರಣೆಯಲ್ಲಿ ಕಣ್ಗಾವಲಿನಲ್ಲಿ ಸಿದ್ಧತೆ ನಡೀತಾ ಇದೆ. ನಿನ್ನೆ ಕೂಡ ಅವರು ಭೇಟಿ ಕೊಟ್ಟಿದ್ದರು, ಅಲ್ಲಿನ ಎಲ್ಲ ವ್ಯವಸ್ಥೆಗಳ ಬಗ್ಗೆ ಪರಿಶೀಲನೆ ಮಾಡಿದ್ರು ಯೋಗಿ ಆದಿತ್ಯನಾಥ್ ಅವರು. ಭಕ್ತರಿಗೆ ಹಂಚಿಕೆ ಮಾಡೋದಕ್ಕೆ ಲಡ್ಡು ಪ್ರಸಾದ ಎಲ್ಲವೂ ಕೂಡ ತಯಾರಾಗ್ತಾ ಇದೆ. ಬಲಭಾಗದಲ್ಲಿ ಅದರ 3D ವ್ಯೂ, ಡಿಜಿಟಲ್ ವ್ಯೂ ಹೇಗಿದೆ ಅಂತ ತೋರಿಸ್ತಾ ಇದ್ದೀವಿ. ಎಡಭಾಗದಲ್ಲಿ ಅಲ್ಲಿನ ಎಲ್ಲ ಸಿದ್ಧತೆಗಳತ್ತ ಕೂಡ ಅಲ್ಲಿನ ಮುಖ್ಯಮಂತ್ರಿಗಳು ಹೋಗಿ ಎಲ್ಲ ಕೂಡ ಗಮನಿಸ್ತಾ ಇದ್ದರು. ಆ ಸಿದ್ಧತೆಗಳು ಹೇಗೆ ನಡೀತಾ ಇದೆ ಅದೆಲ್ಲವನ್ನು ಕೂಡ ನಿಮ್ಮ ಗಮನಕ್ಕೆ ತರ್ತಾ ಇದ್ದೀವಿ. ಯೋಗಿ ಆದಿತ್ಯನಾಥ್ ಕೊರೋನಾ ಸಂದರ್ಭದಲ್ಲಿ ಎಲ್ಲ ರೀತಿಯ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಂಡು ಈ ಭವ್ಯ ಕ್ಷಣಗಳಿಗೋಸ್ಕರ ತಯಾರಿಗಳನ್ನು ಕೂಡ ಹೇಗೆ ಮಾಡ್ಕೊಂಡಿದ್ದಾರೆ ಅಂತ ಎಲ್ಲವನ್ನು ನೋಡಿ ಎಲ್ಲ ರೀತಿ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ನೀಲಿನಕ್ಷೆ ನೋಡೋದಕ್ಕೆ ಒಂದು ಸುಂದರ. ಹೇಗಿರುತ್ತೆ ಈ ರಾಮ ಮಂದಿರ ಅಂದರೆ ಅದನ್ನು ಎಷ್ಟು ಚೆನ್ನಾಗಿ 3D ಗ್ರಾಫಿಕ್ಸ್ಗೆ ನಿಮಗೆ ತೋರಿಸುವಂಥ ಪ್ರಯತ್ನ. ನಮಸ್ಕಾರ ಹರೀಶ್ ಅವರೇ, ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಿ? ನಾನು ತುಂಬಾ ಚೆನ್ನಾಗಿದ್ದೀನಿ. ಶತಮಾನಗಳಷ್ಟು ಹೋರಾಟ, ಸುಮ್ಮನೆ ಫ್ಲಾಶ್ ಬ್ಯಾಕ್ ಹೋಗಿ ವಾಪಸ್ ಬರ್ತೀನಿ ನಾನು. 1990 ರಾಮ ಮಂದಿರ ಅಂದ ತಕ್ಷಣ ತುಂಬಾ ಜನರಿಗೆ ದೊಡ್ಡ ಟ್ವಿಸ್ಟ್ ಅಂಡ್ ಟರ್ನ್ ನೆನಪಾಗುವಂತ ವರ್ಷ ಅದು. ಆ ರಥಯಾತ್ರೆಯನ್ನ ಕಣ್ಣುಗಳಲ್ಲಿ ನೋಡಿದವ್ರಿಗೆ ಇವತ್ತು ಇದನ್ನ ನೋಡೋಕ್ ಬಯಸ್ತಾ ಇರೋರಿಗೆ ಎಷ್ಟು ಅಜಗಜಾಂತರ ವ್ಯತ್ಯಾಸ ಅಲ್ಲ. ಈ ಆಯಾಮದಲ್ಲಿ ಮೊದಲಿಗೆ ಒಂದು ಅವತ್ತಿನ ದಿನಗಳಲ್ಲಿ ರಾಮ ಮಂದಿರ ಆಗುತ್ತಾ ಎನ್ನುವ ಕಲ್ಪನೆಯೇ ಅನುಮಾನಾಸ್ಪದವಾಗಿದ್ದಾಗ ಅವತ್ತಿನ ದಿನ ದೃಢ ವಿಶ್ವಾಸವಿಟ್ಕೊಂಡು ಅಲ್ಲಿ ಹೋಗಿ ಆ ಕರಸೇವೆಯಲ್ಲಿ ಭಾಗಿಯಾಗಿ ಒಂದು ರಥಯಾತ್ರೆಯನ್ನು ಅಡ್ವಾಣಿಯವರು ಮಾಡುವಾಗ ಅದು ಯಾವ ತರದ ಕಲ್ಪನೆ ಅವರಲ್ಲಿ ಇತ್ತೋ ದೇವರೇ ಬಲ್ಲ. ಆದ್ರೆ ಇವತ್ತು ನಂಗೆ ನೋಡುವಾಗ ಅನಿಸ್ತಾ ಇದೆ ಎಲ್ಲೋ ಒಂದು ಕಡೆ ಅವತ್ತು ಅವ್ರ ಡಿಟರ್ಮಿನೇಷನ್ ಇತ್ತಲ್ಲ, ಒಂದು ಸಂಕಲ್ಪ ಶಕ್ತಿ ಇತ್ತಲ್ಲ, ಇದಾಗೇ ಆಗತ್ತೆ ಅಂತ. ನಾನು ಇವತ್ತಿನ ರಿಪೋರ್ಟ್ ಕೂಡ ಓದ್ತಿದ್ದೆ, ನಮ್ಮ ಬೆಂಗಳೂರಿನ ಒಂದು ಹಳ್ಳಿಯಿಂದ ತಲೆ ಮೇಲೆ ಒಂದು ಇಟ್ಟಿಗೆಯನ್ನು ತೆಗೆದುಕೊಂಡು ಹೋಗಿ ಅಲ್ಲಿವರೆಗೂ ಹೋಗಿ ರಾಮ ಮಂದಿರ ಆಗುವಾಗಿ ಇಟ್ಟಿಗೆಯನ್ನು ಬಳಸಬೇಕು ಅಂತ ಹೇಳುವಂತ ಆ ಸಂಕಲ್ಪವನ್ನು ಮಾಡುವಂತ ಪ್ರತಿಯೊಬ್ಬರೂ ಕೂಡ ಎಲ್ಲೋ ಒಂದು ಕಡೆ ಅವರ ಸಂಕಲ್ಪ ಶಕ್ತಿಗೆ ಇವತ್ತು ಹೆಮ್ಮೆ ಅಂತ ಅನ್ಸಿರುತ್ತೆ. ನಾವು ಅನ್ಕೊಂಡಿದ್ ಆಗತ್ತಲ್ಲ ಅಂತ ಅನಿಸುವಂತ ಒಂದು ವಾತಾವರಣ ಡೆಫಿನೆಟ್ಲಿ ಅನ್ಸುತ್ತೆ. ಅವತ್ತಿಗೂ ಇವತ್ತಿಗೂ ನೀವ್ ಹೇಳಿದಂತ ಅಜಗದಾಂತರವಿದೆ. ಅವತ್ತು ಸಂಕಲ್ಪ ಮಾಡ್ಕೊಂಡು ಹೋಗ್ತಾ ಇದ್ರು, ಮತ್ ಇವತ್ತು ಆ ಸಂಕಲ್ಪ ಸಾಕಾರವಾಗುವುದನ್ನ ನೋಡ್ತಾ ಇದ್ದಾರೆ ಅಂತ. ಸೊ ಡೆಫಿನೆಟ್ಲಿ ಅವ್ರಿಗೆಲ್ಲ ಖುಷಿ ಕೊಡುವಂತ ಸಂಗತಿ, ಸ್ಪೆಷಲಿ ಯಾರು ಕರಸೇವೆಯಲ್ಲಿ ಭಾಗಿಯಾಗಿರ್ತಾರೋ ನಾನು ಅವ್ರಿಗೆಲ್ಲರಿಗೂ ಕೂಡ ಮತ್ತೆ ಮತ್ತೆ ನಮನಗಳನ್ನ ಸಮರ್ಪಿಸಲಿಕ್ಕೆ ಇಚ್ಛಪಡ್ತೀನಿ. ಒಂದು ಲೆಕ್ಕಾಚಾರದ ಪ್ರಕಾರ ಕರ್ನಾಟಕದಿಂದಲೇ 7,000 ಕರಸೇವಕರು ಹೋಗಿದ್ರಂತೆ. ಅವರೆಲ್ಲರೂ ಕೂಡ ಅವರ ಇಚ್ಛಾಶಕ್ತಿ, ಅವರ ಸಂಕಲ್ಪ ಶಕ್ತಿ ಇವತ್ತು ಈಡೇರಿಕೆ ಆಗ್ತಾ ಇದೆ ಅಂತ ಸಂತೋಷ ಖಂಡಿತವಾಗಿ ಆಗ್ತಿದೆ. ಈ ಹಲವಾರು ದಶಕದ ಈ ಹೋರಾಟದಲ್ಲಿ ನೀವಾಗ್ಲೇ ಮೆನ್ಷನ್ ಮಾಡ್ತಿದ್ರಿ, ನಮ್ಮೆಲ್ಲರಿಗೂ ಗೊತ್ತಿರೋ ನಿಜ ಸತ್ಯ, ತುಂಬಾ ಜನರ ಹೋರಾಟ ಅಂತೂ ಇದ್ದೇ ಇದೆ. ರಕ್ತದ ಹೋರಾಟ ಇದೆ, ಆತ್ಮಬಲದ ಹೋರಾಟ ಇದೆ, ಇಚ್ಛಾಶಕ್ತಿಯ ಹೋರಾಟ ಇತ್ತು. ಬಟ್ ಫೈನಲಿ ನಾಳೆ ದಿವಸಕ್ಕೆ ಮುಹೂರ್ತ ಇಟ್ಟಿದ್ದಾರೆ. ಯಾರನ್ನೆಲ್ಲ ನೆನಪಿಸ್ಕೊಳಕ್ ಬಯಸ್ತೀರಿ ಈ ಕ್ಷಣಕ್ಕೆ ಚಕ್ರವರ್ತಿ ಸುಲಭಲ? ಡೆಫಿನೆಟ್ಲಿ ಅಶೋಕ್ ಸಿಂಗಲ್ ಜಿ ನೆನಪಾಗ್ತಾರೆ. ಅಡ್ವಾಣಿಜಿ ಸ್ಟೇಜ್ ಅಲ್ಲಿ ಇದಾರೆ, ಈಗಲೂ ಇದಾರೆ, ಖಂಡಿತವಾಗಿಯೂ ಅಡ್ವಾಣಿಜಿ ಅವರನ್ನ
ಈ ಹೊತ್ತಲ್ಲಿ ನೆನಪಿಸ್ಕೊಳ್ಬೇಕು. ಅಂದ್ರೆ ಅವ್ರು ಅಲ್ಲಿ ಇರ್ತಾರೆ, ಫೈನಲಿ ಅವರು ಇದರಲ್ಲಿ ಆನ್ಲೈನ್ ಅಲ್ಲಿ ಭಾಗಿಯಾಗ್ತಾರೆ. ಬಿಕಾಸ್ ಅವತ್ತೊಂದು ಯಾತ್ರೆ ಮಾಡಬೇಕು ಅಂತ ಅನ್ಕೊಂಡಾಗ ಈ ಕುರಿತಂತೆ ಖಂಡಿತವಾಗಿಯೂ ಸಾಧ್ಯ, ಕಷ್ಟ ಆಗ್ತಿತ್ತು. ಮತ್ತೆ ಇವತ್ತಿನ ದಿನ ನಾನು ರಾಜೀವ್ ಗಾಂಧಿ ಅವ್ರನ್ನು ನೆನಪಿಸ್ಕೋಬೇಕು ಅಂತ ಇಚ್ಛೆ ಪಡ್ತೀನಿ. ಒತ್ತಡಕ್ಕೆ ಮಣಿದಾದ್ರೂ ಕೂಡ ಅವರು ರಾಮಲಲ್ಲಾನ ವಿಗ್ರಹಕ್ಕೆ ಅಲ್ಲೊಂದು ಜಾಗ ಮಾಡಿಕೊಟ್ಟಿದ್ದು, ಅದರ ಇದನ್ನು ತೆರೆದಿದ್ದು, ಅವರನ್ನು ಕೂಡ ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ಳಿಕ್ಕೆ ಇಚ್ಛೆ ಪಡ್ತೀನಿ. ಮತ್ತು ಕೋಟ್ಯಂತರ ಹಿಂದೂ ಸಮಾಜ ಇದು ಬರಬೇಕಾದಾಗ, ಈ ರಥಯಾತ್ರೆ ಬರಬೇಕಾದಾಗ ನೆನಪಿದೆ ಎಷ್ಟು ಸಾವಿರ ಜನ ಆ ರಥದ ಹಿಂದೆ ಹೋಗ್ತಿದ್ರು, ಒಂದು ಇಟ್ಟಿಗೆಯನ್ನ ತಗೊಂಡು ಬಂದು ಕೊಡ್ತಾ ಇದ್ರು. ಒಂದು ಜನಮಾನಸದಲ್ಲಿ ಒಂದು ಜಾಗೃತಿಯನ್ನ, ಒಂದು ಎರಡನೇ ಹಂತದ 1857 ಸಂಗ್ರಾಮದ ಕಾಲದಲ್ಲಿ ಹೇಗೆ ಸ್ವಧರ್ಮ ಸ್ವರಾಷ್ಟ್ರ ಅನ್ನುವಂತ ಆ ಜಾಗೃತಿ ಮೂಡಿತ್ತು, ಅದೇ ತರ ಮತ್ತೊಂದು ಹೊಸ ರಾಷ್ಟ್ರೀಯತೆಯ ಉದಯಕ್ಕೆ ಏನು ರಾಮ ಮಂದಿರದ ಕಾರಣ ಆಗಿತ್ತು. ಆ ಕಾಲದಲ್ಲಿ ಲಕ್ಷಾಂತರ ಜನ, ಕೋಟ್ಯಂತರ ಜನ ಆ ಭಾವನೆಗಳನ್ನ ರಾಮನೊಂದಿಗೆ ಇಟ್ಕೊಂಡು ಕೆಲಸ ಮಾಡಿದ್ರು, ಅವರನ್ನ ನೆನಪಿಸ್ಕೋಬೇಕು. ಮತ್ತು ಈ ರಾಮಾಯಣ ಸೀರಿಯಲ್ ಮತ್ತು ಮಹಾಭಾರತ ಸೀರಿಯಲ್ ಗಳಿದ್ವಲ್ಲ, ಡೆಫಿನೆಟ್ಲಿ ಅವು ಕೂಡ ಅಷ್ಟೇ ಕೆಲಸ ಮಾಡಿವೆ ಅಂತ. ನಮಗೆ ಸಟಲ್ ಆಗಿ ಕೆಲಸ ಏನೇನ್ ಮಾಡಿದ್ಯೋ ಇದನ್ನ ಹೇಳಲಿಕ್ಕಾಗಲ್ಲ, ಆದ್ರೆ ಅವುಗಳದ್ದು ಕೂಡ ಎಂಥ ಪ್ರಭಾವ ಇತ್ತು ಅಂತಂದ್ರೆ, ರಾಮನ ಮಂದಿರ ಬೇಕೇ ಬೇಕು ಅಂತ ಒಂದು ಸಾಮಾನ್ಯ ಮನುಷ್ಯನಿಗೂ ಅನಿಸುವಂತೆ ಮಾಡಿದ್ದು, ಅದರಲ್ಲಿ ಅದರದ್ದು ಪಾತ್ರ ಇದೆ. ನನಗೆ ಕೇಳೋದಾದ್ರೆ ಇವೆಲ್ಲದರ ಒಂದು ಪಾತ್ರದ ಕಾರಣದಿಂದಾಗಿ ಇವತ್ತು ಇಷ್ಟು ದೊಡ್ಡದೊಂದು ಮಂದಿರ, ಅಲ್ಲಿ ಭವ್ಯವಾದ ಮಂದಿರ, ಬಹುಶಃ ಜಗತ್ತಿನ ಕೋಟ್ಯಂತರ ಜನ ಈ ಮಂದಿರವನ್ನ ಹುಡ್ಕೊಂಡು ಇಲ್ಲಿಗೆ ಬರ್ತಾರೆ. ಈ ಮಂದಿರದಲ್ಲಿ ರಾಮನ ಹುಟ್ಟಿದ ಜಾಗದಲ್ಲಿ ಇರುವಂತಹ ಈ ಮಂದಿರಕ್ಕೆ ಇನ್ ಮುಂದೆ ವ್ಯಾಪಕವಾದ ಬೇಡಿಕೆ ಬರುತ್ತೆ. ಜನ ಬರ್ತಾರೆ, ಎಷ್ಟೋ ಜನ ಏನು ಕಾರ್ಯಕರ್ತರಾಗಿ ಸೇವೆ ಮಾಡ್ಲಿಕ್ಕೆ ಹೋಗ್ತಾರೆ. ಇದೆಲ್ಲವೂ ಕೂಡ ಒಂದು ಹೊಸ ದಿಕ್ಕನ್ನ ರೂಪಿಸಿಕೊಡುತ್ತೆ ಅಂತ ನಾನು ಅನ್ಕೊಳ್ತೀನಿ ಹರೀಶ್. ಬಹಳ ಕುತೂಹಲ ಅನ್ಸದ್ ಏನ್ ಗೊತ್ತಾ ಸರ್, ಸರಿ ಸುಮಾರು 4-5 ತಲೆಮಾರಿನ ಈ ಹೋರಾಟ ಏನು ನೋಡ್ತಿದ್ದೀವಿ. ಕುತೂಹಲ ಏನಂದರೆ, ಅಷ್ಟು ತಲೆಮಾರಿನ ಜನ ಎಲ್ಲೂ ಕೂಡ ತಮ್ಮ ಜೋಶ್ ಬಿಟ್ಕೊಡ್ಲಿಲ್ಲ, ಹೋರಾಟ ಬಿಟ್ಕೊಡ್ಲಿಲ್ಲ, ಇಚ್ಛೆ ಆಗಲೇಬೇಕು ಅನ್ನುವಂಥ ಇಚ್ಛೆ ಏನಿತ್ತು, ಅದು ದೃಢ ಸಂಕಲ್ಪ ಇತ್ತು, ಅದನ್ನು ಬಿಟ್ಕೊಡ್ಲಿಲ್ಲ. ಹೇಗೆ ಸಾಧ್ಯ ಆಯ್ತು ಇದು ಅಂತ. ಒಂದು ಈ ದೇಶದ ಒಂದು ವೈಶಿಷ್ಟ್ಯ ಹರೀಶ್ ಅವರೇ, ಅದೇನು ಅಂತಂದ್ರೆ, ಧರ್ಮದ ವಿಚಾರಕ್ಕೆ ಬಂದಾಗ ಈ ದೇಶ ಬೇರೆ ಎಲ್ಲಕ್ಕಿಂತಲೂ ಹೆಚ್ಚು ಪ್ರತಿಸ್ಪಂದಿಸುತ್ತೆ, ಪ್ರತಿಕ್ರಿಯಿಸುತ್ತೆ. ನೀವು ಯಾವಾಗ್ಲೂ ಆದ್ರೂ ನೋಡಿ, ಅದು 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 ಸ್ವಾತಂತ್ರ್ಯ ಸಂಗ್ರಾಮದ ಕಾಲದಿಂದಲೂ ಇರಬಹುದು, ಅಲ್ಲಿ ಧರ್ಮಕ್ಕೆ ಆಘಾತವಾಗಿದೆ ಅಂತಂದಾಗ ಭಾರತ ಪ್ರತಿಭಟಿಸಿದೆ ಅದನ್ನ. ಇದರಲ್ಲೂ ಹಾಗೆ ರಾಮ ಮಂದಿರ ಅನ್ನೋದು ಶ್ರದ್ಧಾ ಕೇಂದ್ರ. ನಾವು ರಾಮ, ಈಗ ನೀವು ರಾಮನನ್ನ ವಿರೋಧಿಸ್ತೀವಿ ಅಂತ ಹೇಳುವಂತ ಕಮ್ಯುನಿಸ್ಟ್ ಪಕ್ಷದ ನಾಯಕನ ಹೆಸರು ಕೂಡ ಸೀತಾರಾಮ್ ಯೆಚೂರಿ ಅಂತಾನೆ. ರಾಮ ಅಂತಾನೆ ಇರೋದು. ರಾಮ ಅನ್ನೋದು ಹೆಸರಾಗಿ ಬರುತ್ತೆ, ರಾಮ ಅನ್ನೋದು ಉಸಿರಾಗಿರುತ್ತೆ. ರಾಮನಿಲ್ಲದ ಬದುಕನ್ನ ಭಾರತ ಊಹಿಸಿಕೊಳ್ಳಿಕ್ಕೂ ಸಾಧ್ಯ ಇಲ್ಲ. ಇದು ಹೆಂಗ್ ಬಂದಿದೆ ಅಂತಂದ್ರೆ, ನಾನು ಇಸ್ರೇಲ್ ನ ಕಥೆಗಳನ್ನ ಓದ್ತಿದ್ದೆ. ಇಸ್ರೇಲು ತನ್ನ ತಾನು ರೀಬಿಲ್ಡ್ ಮಾಡ್ಕೊಂಡಿದೆಯಲ್ಲ ಆಫ್ಟರ್ 2000 ಇಯರ್ಸ್, ಅದರಲ್ಲೂ ಕೂಡ ಇದೇ ತರ ಆಗಿತ್ತು ಅಂತ. ಇಸ್ರೇಲ್ ನಿಂದ ಎಲ್ಲ ಕಡೆ ಹೊರಗಡೆ ಹೋದಾಗ ತಮ್ಮ ಕಥೆಗಳನ್ನ ಉಳಿಸಿದ್ರು, ಜೀವನದಲ್ಲಿ ಅದನ್ನು ಉಳಿಸ್ಕೊಂಡಿದ್ರು, ಹೀಗಾಗಿ ಒಂದಲ್ಲ ಒಂದಿನ ಇಸ್ರೇಲ್ ವಾಪಸ್ ಹೋಗ್ತೀವಿ ಅಂತ. ಹಾಗೆ ರಾಮ ಕೂಡ ಈ ನಾಡಿನಲ್ಲಿ ಹೇಗೆ ಹಾಸು ಹೊಕ್ಕಾಗಿದ್ದ ಅಂತಂದ್ರೆ, ಅವನನ್ನ ಬಿಟ್ಟಿಲ್ಲ ಅಂತ. ನಾವು ರಾಮ ಸೇತು ಅಂತ ಮಾತನಾಡ್ತೀವಿ, ನಾವು ಅಯೋಧ್ಯೆಗೆ ಬಂದಾಗ ರಾಮ ಅಂತ ಹೇಳ್ತೀವಿ. ನೀವು ಕರ್ನಾಟಕಕ್ಕೆ ಬಂದ್ರೆ ಎಷ್ಟು ಜಾಗಗಳು ರಾಮನಿಗೆ ಹೊಂದಾಣಿಕೆ ಆಗಿವೆ. ನನ್ನ ಊರು ಹೊನ್ನಾವರದಲ್ಲಿ ಒಂದು ರಾಮತೀರ್ಥ ಅಂತಿದೆ. ಏನಿದು ಅಂತ ಕೇಳಿದ್ರೆ, ರಾಮ ಇಲ್ಲಿ ನೀರು ಬೇಕು ಅಂತಂದಾಗ ಬಾಣ ಬಿಟ್ಟು ನೀರು ಬರಸಿದ್ದ ಅಂತ ಹೇಳ್ತಾರೆ. ಅದಕ್ಕೆ ಈಗಲೂ ಕೂಡ ಐತಿಹ್ಯಗಳು ಹಾಗೆ ಸೇರ್ಕೊಂಡಿವೆ. ಆ ನೀರು ಎಲ್ಲಿಂದ ಬರುತ್ತೆ ಅಂತ ಗೊತ್ತಾಗಲ್ಲ ಅಂತ ಜನ ಕತೆ ಹೇಳ್ಕೊಂಡು ಅದ್ರ ಜೊತೆಗೆ ಬದುಕಿರ್ತಾರೆ. ಅಂದ್ರೆ ರಾಮನನ್ನ ಬಿಟ್ಟು ನಾವ್ ಯಾವತ್ತೂ ಬದುಕಿಲ್ಲ. ರಾಮ ಪಾದ ಇಟ್ಟು ಯಾವ್ದೋ ಒಂದು ದೊಡ್ಡ ಕಾಲು ಕಂಡ್ರೆ ಇದು ರಾಮ ಕಾಲಿಟ್ಟ ಜಾಗ ಅಂತ ಹೇಳ್ತಾರೆ. ಇಲ್ಲಿ ರಾಮ ಬಂದಿದ್ದ, ಏನಾದ್ರೂ ಒಂದ್ ಸೇರಿಸಿ ರಾಮನನ್ನ ಬದುಕಿನ ಒಂದು ಅಂಗವಾಗಿ ಮಾಡ್ಕೊಳ್ಳುವಂತ ಪ್ರಯತ್ನ ಮಾಡಿಟ್ಟಿದ್ವಲ್ಲ. ಹಿಂಗಾಗಿ ನಾವು ರಾಮನನ್ನೂ ಬಿಡ್ಲಿಲ್ಲ, ರಾಮ ಜನ್ಮಸ್ಥಾನವನ್ನೂ ಬಿಡ್ಲಿಲ್ಲ, ರಾಮ ಮಂದಿರವನ್ನೂ ಕೊನೆಗೂ ಬಿಡ್ಲಿಲ್ಲ ಅನ್ನೋದು ಸಂತೋಷದ ಸಂಗತಿ. ಆದ್ರೆ ಒಂದೇನು ಹೆಚ್ಚಿನ ಸಂತೋಷ, ಬಹುಶಃ ಹರೀಶ್ ಆಗಿ ನಿಮ್ಗೆ, ಚಕ್ರವರ್ತಿ ಆಗಿ ನಮ್ಗೆ, ಅಂದ್ರೆ ನಮ್ಮ ಕಾಲಘಟ್ಟದಲ್ಲಿ ಇದು ಸಾಕಾರ ಆಯ್ತು ಅಂತ. 500 ವರ್ಷಗಳ ಹಿಂದಿನ ಹೋರಾಟ, ನನ್ನ ತಾತ ನೋಡ್ಲಿಲ್ಲ, ನನ್ನ ಮುತ್ತಾತ ನೋಡ್ಲಿಲ್ಲ, ಅವ್ರ ತಂದೆ ನೋಡ್ಲಿಲ್ಲ, ಅವ್ರ ತಂದೆ ಯಾರೂ ನೋಡ್ಲಿಲ್ಲ, ಅವರೆಲ್ಲ ಹೋರಾಟ ಅಷ್ಟೇ ಮಾಡಿದ್ರು. ನಾನು ಮತ್ತು ನೀವು ಆ ಭವ್ಯವಾದ ಕ್ಷಣಗಳನ್ನ ನೋಡ್ತೀವಿ ಅಷ್ಟೇ ಅಲ್ಲದೆ, ಆ ಮಂದಿರ ಉದ್ಘಾಟನೆ ಆಗುವಾಗ್ಲೂ ಕೂಡ ನಮಗೆ ಇರುವಂತ ಅವಕಾಶ ಇದೆ ಅಂತ. ಇದು ನಿಜವಾಗ್ಲೂ ಒಂಥರ ಈ ಪರಂಪರೆಯ ಒಂದು ಶಕ್ತಿ ಅಂತ ಅನ್ಸುತ್ತೆ. ಎಕ್ಸಾಕ್ಟ್ಲಿ, ನಮ್ಮ ಮುತ್ತಾತರಿಂದ ಹಿಡಿದು ಮುಂದಿನ ಪೀಳಿಗೆ, ನಮ್ಮ ಮಕ್ಕಳು, ಅವರ ಮಕ್ಕಳು ಕೂಡ ಇದನ್ನ ಎಷ್ಟು ಚೆನ್ನಾಗಿ ಪ್ರತಿನಿತ್ಯದ ಜೀವನದಲ್ಲಿ ರಾಮನ ಹೆಸರು ಬಂದ್ಬಿಟ್ಟಿದೆ ಅಂದ್ರೆ ನಮಗೆ ತುಂಬಾ ಖುಷಿ ಆದಾಗ್ಲೂ ಕೂಡ ಜೈ ಶ್ರೀರಾಮ್ ಅಂತ ಒಂದು ಏನ್ ಬಲ ತಗೋತೀವಿ. ಅಥವಾ ತುಂಬಾ ಬೇಜಾರು ಅಥವಾ ಏನೋ ನೋವಾಗ್ತಿದಂಗ ರಾಮ ರಾಮ ಕಾಪಾಡಪ್ಪ ಅನ್ನೋದನ್ನು ಕೂಡ ನಾವು ಬಳಸ್ಕೊಂಡ್ಬಿಡ್ತೀವಿ. ಎಷ್ಟು ಚೆನ್ನಾಗಿ ಹಾಸುಹೊಕ್ಕಾಗಿ ಹೋಗಿದೆ ನಮ್ಮ ಜೀವನದಲ್ಲಿ. ಹಾಗಾಗಿ ಎಲ್ಲ ತಲೆಮಾರಿನವರೆಗೂ ಕೂಡ ರಾಮ ಇಷ್ಟಾನೆ.
ಖಂಡಿತವಾಗಿ ರಾಮ ಎಲ್ಲ ಒಂದು ರಾಮನ ಲೈಫ್ ಇದೆಯಲ್ಲ ಒಂಥರ ಹೈಯೆಸ್ಟ್ ಆದರ್ಶಗಳ ಲೈಫ್ ಅಂತ. ರಾಮಾಯಣ ಮಹಾಭಾರತಕ್ಕೂ ಇರುವಂತ ಒಂದು ಮಹತ್ವದ ಡಿಫರೆನ್ಸ್ ಏನು ಅಂತಂದ್ರೆ, ರಾಮ ಹೈಯೆಸ್ಟ್ ಇಡೀ ರಾಮಾಯಣವೇ ಹೈಯೆಸ್ಟ್ ಆದರ್ಶಗಳನ್ನ ಕಟ್ಟಿಕೊಟ್ರೆ, ಮಹಾಭಾರತ ಈ ಆದರ್ಶಗಳಿಂದ ಕೆಳಗಿಳಿದು ಜಾರಿ ಮತ್ತೆ ಆದರ್ಶಕ್ಕೆ ಇರೋ ಪ್ರಯತ್ನಗಳ ಫಲವಾಗಿ ಕಾಣಿಸ್ಕೊಳ್ಳುತ್ತೆ. ಹೀಗಾಗಿ ನಮ್ಗೊಂದು ಹೈಯೆಸ್ಟ್ ಆದರ್ಶಗಳ ಆ ರಾಮ, ಆ ಸೀತೆ, ಆ ಲಕ್ಷ್ಮಣ, ಭರತ, ಶತ್ರುಘ್ನ ಇವೆಲ್ಲರೂ ಕೂಡ ನಮ್ಗೊಂದು ಐಕಾನ್ಗಳಾಗಿ ಬೆಂಚ್ ಮಾರ್ಕ್ ಆಗಿ ಕಾಣ್ತಾರೆ. ಹೇಗಿರ್ಬೇಕು ಒಬ್ಬ ತಮ್ಮ ಅಂತಂದ್ರೆ ಲಕ್ಷ್ಮಣನ್ ತರ ಇರ್ಬೇಕು ಅಂತ, ಹೇಗಿರ್ಬೇಕು ಒಬ್ಬ ತಾಯಿ ಅಂತಂದ್ರೆ ಕೌಸಲ್ಯ ತರ ಇರ್ಬೇಕು ಅಂತ, ಹೇಗಿರ್ಬೇಕು ಒಬ್ಬ ಸುಪುತ್ರ ಅಂತಂದ್ರೆ ಸಾಕ್ಷಾತ್ ರಾಮನಂತ ಇರ್ಬೇಕು ಅಂತ, ಪ್ರತಿಯೊಂದಕ್ಕೂ ಎಕ್ಸಾಂಪಲ್ ರಾಮಾಯಣವಾಗಿ ನಿಲ್ಲೋದ್ರಿಂದ ನಮ್ಗೆ ರಾಮ ಅನ್ನೋದು ಒಂದು ಜೀವನದ ಅವಿಭಾಜ್ಯ ಅಂಗವಾಗಿದೆ. ಅದು ಈ ಲಿಬರಲ್ಸ್ ಗಳು ಹೇಳೋ ತರ ರಾಮ ಅನ್ನೋದು ಯಾವುದೋ ಪುಸ್ತಕದಲ್ಲಿರುವಂತ ಒಂದು ಒಂದು ಕ್ಯಾರೆಕ್ಟರ್ ಅಲ್ಲ, ರಾಮ ಅನ್ನೋದು ನಮ್ಮ ಬದುಕಿನ ಅವಿಭಾಜ್ಯ ಅಂಗವಾಗಿ ಕಳೆದ ಅನೇಕ ಸಾವಿರ ವರ್ಷಗಳಿಂದ ಜೊತೆಯಲ್ಲಿ ಬಂದಿರುವಂತದ್ದು. ನನಗೆ ಈ ಲಿಬರಲ್ ಗಳು ಏನ್ ಈ ಪ್ರಯತ್ನ ಮಾಡ್ತಿದ್ದಾರೆ ರಾಮ ಅನ್ನೋನ್ ಇರ್ಲಿಲ್ಲ, ರಾಮ ಅನ್ನೋದು ಒಂದು ಕಾಲ್ಪನಿಕ ಚಿತ್ರ ಅಂತ ಹೇಳುವಂತ ಎಲ್ಲಾ ಪ್ರಯತ್ನ ಇವ್ರು ಮಾಡುವಾಗ್ಲೂ ನಂಗೆ ಬಹಳ ವಿಚಿತ್ರ ಅನ್ಸುತ್ತೆ. ಹರೀಶ್, ನನ್ಗೆ ಗೊತ್ತಿಲ್ಲ ಈ ಸಂದರ್ಭದಲ್ಲಿ ನಾನು ಇದನ್ನ ತರಲೋ ಇಲ್ವೋ, ಇವರೆಲ್ಲರೂ ಹೇಗೆ ಹೇಳ್ತಾರೆ ಅಂತಂದ್ರೆ ರಾಮ ಅನ್ನೋದು ಒಂದು ಕಥೆ, ರಾಮ ಒರಿಜಿನಲ್ ಇದ್ದವನಲ್ಲ ಅಂತ. ಆದ್ರೆ ರಾಮ ಸೀತೆಗೆ ಕಾಡಿಗೆ ಕಳಿಸಿದ್ದು ಮಾತ್ರ ಇಶ್ಯೂ ಅವರಿಗೆ, ಅದೊಂದು ಕಥೆಯಾದಾಗ ಕಥೆಯ ಭಾಗವಾಗಿ ಅದನ್ನ ನೋಡ್ಲಲ್ಲ. ಅಲ್ಲಿ ಸೀತೆಗೆ ಕೊಟ್ಟ ತೊಂದರೆಯನ್ನ ರಾಮನ ಮೇಲೆ ಆರೋಪಿಸ್ತಾರೆ, ಆದ್ರೆ ರಾಮ ಒಬ್ಬ ಹುಟ್ಟೆ ಇರಲಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಎಷ್ಟು ದ್ವಂದ್ವ ಇವರೊಳಗೆ ತುಂಬಿಕೊಂಡಿತ್ತು ಅಂತಂದ್ರೆ, ಆ ದ್ವಂದ್ವಕ್ಕೆಲ್ಲ ಪರಿಹಾರ ಇವತ್ತು ಏನಾಗಿದೆ ಅಂತಂದ್ರೆ ಇವ್ರಿಗೆ ಯಾರಿಗೂ ಮಾತಾಡೋ ಸ್ಥಿತಿಯಲ್ಲಿ ಇವರಿಲ್ಲ. ಯಾಕೆಂದ್ರೆ ರಾಮನ ಮಂದಿರ ಆದ ನಂತರ ಇಡೀ ದೇಶದಲ್ಲಿ ಮತ್ತೊಮ್ಮೆ ಆ ಸಂಚಲನ ಉಂಟಾಗುತ್ತಲ್ಲ, ನಿಮ್ಗೆ ಏನೇ ವಿಚಾರ ಬಂದಾಗೂ ರಾಮ ಮಂದಿರದ ಕಡೆ ಹೊರಡುವಂತ, ಅಯೋಧ್ಯೆಗೆ ಹೋಗುವಂತ ಈ ಟೆಂಡೆನ್ಸಿ ಏನ್ ಜಾಸ್ತಿ ಆಗುತ್ತಲ್ಲ, ಇದು ಹಿಂದೂ ಧರ್ಮವನ್ನ, ಹಿಂದೂ ಸಮಾಜವನ್ನ, ಇಂಟರ್ನ್ ಇಡೀ ಭಾರತವನ್ನ ಮೊದಲಿಗಿಂತ ಹೆಚ್ಚು ಬಲಾಢ್ಯವಾಗಿ ನಿರ್ಮಿಸ್ಲಿಕ್ಕಿದೆ ಅಂತ ನನಗೆ ಡೆಫಿನೆಟ್ಲಿ ಅನ್ಸುತ್ತೆ. ಆ ದೃಷ್ಟಿಯಿಂದ ನೋಡಿದ್ರೆ ಒಂದು ಹೊಸ ಪರ್ವ ಶುರುವಾಗುತ್ತೆ ಭಾರತದ ದಿಕ್ಕಿನಲ್ಲಿ. 2020 August 5 ಭಾರತದ ಹೆಸರು, ಭಾರತದ ವಿಚಾರದಲ್ಲಿ ಒಂದು ಹೊಸ ಪರ್ವದ ಆರಂಭ ಅಂತ ನನಗೆ ಖಂಡಿತವಾಗಿ ಅನಿಸ್ತಾ ಇದೆ. ವೆರಿ ಟ್ರೂ, ವೆಲ್ ಸೆಡ್. ಅನುಮಾನನಿಲ್ಲ ಆ ನಿಟ್ಟಿನಲ್ಲಿ. ಇದುವರೆಗೆ ಅಯೋಧ್ಯೆಗೆ ಹೋಗ್ಬೇಕು ಅಂತ ಯಾರಾದ್ರೂ ಮನಸ್ಸಲ್ಲಿ ಅನ್ಕೊಂಡ್ರೆ ಒಂದು ಆತಂಕ ಇರ್ತಿತ್ತು, ಬಿಕಾಸ್ ಅಲ್ಲಿ ಏನೋ ನಡೀತಾ ಇದೆ, ಯಾವಾಗ ಡಿಸೈಡ್ ಆಗುತ್ತಪ್ಪ, ಏನಾಗುತ್ತಪ್ಪ ಅಂತ. ಬಹುಶಃ ಇನ್ ಮುಂದೆ ಅಯೋಧ್ಯೆಗೆ ಹೋಗ್ಬೇಕು ಅಂದ್ರೆ ಆತಂಕ ತೊಲಗಿ ಒಂದು ದೊಡ್ಡ ಅಭಿಮಾನ ಮೂಡುತ್ತಲ್ಲ, ಅಭಿಮಾನನೇ ಇಲ್ಲ. ಡೆಫಿನೆಟ್ಲಿ ನಾನು ಇದನ್ನ ಖಂಡಿತವಾಗಿ ಹೇಳ್ಬೇಕು. ಈ 2 ವರ್ಷ ಅಂತೂ, 2 ವರ್ಷದ ನಂತರ ಭಕ್ತಿಯಿಂದ ಹೋಗೋದ್ ಬೇರೆ, ಈ 2 ವರ್ಷ ಅಂತೂ ಅಯೋಧ್ಯೆಗೆ ಹೋಗುವವರು ನಾನು ಕೆಲಸ ಮಾಡ್ಬೇಕು ಅಂತಾನೆ ಹೋಗ್ತಾರೆ. ನಾನೊಂದು ಮಂದಿರಕ್ಕೆ ಇಟ್ಟಿಗೆ ಜೋಡಿಸ್ಬೇಕು ಅಂತ. ಇನ್ಫ್ಯಾಕ್ಟ್ 5ನೇ ತಾರೀಕು ಅದು ಎಷ್ಟು ಜನ ಯಾರ್ಯಾರಿಗೆ ಭಾಗ್ಯ ಸಿಕ್ಕಿದ್ರು ಅಲ್ಲಿ ಹೋಗೋರಿಗೆ ಅವ್ರ ಲೈಫ್ ಟೈಮ್ ಅಲ್ಲಿ ಒಂದು ಅದ್ಭುತವಾದ ಕೆಲಸ ಆದಂತಾಗುತ್ತೆ. ಒಂದು 92ರಲ್ಲಿ ಆ ಬಾಬರ್ನ ಕಟ್ಟಡ ಉರುಳಿಸೋರಿಗೆ ಯಾವ ಹೆಮ್ಮೆ ಇದೆಯೋ, ಹಾಗೆ ಇವತ್ತು ನಾಳೆ ಯಾರಲ್ಲಿಗೆ ಹೋಗ್ತಾರೋ ಅವ್ರಿಗೂ ಅಷ್ಟೇ ಹೆಮ್ಮೆ ಇರುತ್ತೆ. ಅಷ್ಟೇ ಅಲ್ಲ, ಇದು ನೋಡ್ತಾ ಇರೋರ್ಗೆ ಎಲ್ರಿಗೂ ನಾನು ಕೇಳ್ಕೊಳ್ಳಿಕ್ಕೆ ಇಚ್ಛೆ ಪಡ್ತೀನಿ, 2 ದೀರ್ಘ ವರ್ಷಗಳ ಕಾಲ ಆ ಮಂದಿರದ ಚಟುವಟಿಕೆ ನಡೆಯುತ್ತೆ. ಏನಾದ್ರೂ ಅವಕಾಶ ಸಿಕ್ಕರೆ, ಆ ಮಂದಿರಕ್ಕೊಂದು ಇಟ್ಟಿಗೆ ಜೋಡಿಸುವಂತ, ಆ ಮಂದಿರಕ್ಕೊಂದು ಸಣ್ಣ ಕೆಲಸ ಮಾಡಿಕೊಡುವಂತ ಭಾಗ್ಯ ಸಿಕ್ಕಿದ್ರೆ, ನಮ್ಮ ಮಕ್ಕಳು ಮೊಮ್ಮಕ್ಕಳ ಕಾಲದಲ್ಲಿ ಹೇಳ್ಕೊಳ್ಬಹುದು, ಈ ಯಾವ ರಾಮ ಮಂದಿರಕ್ಕೆ ನೀವು ಹೋಗ್ತಿರೋ ಅದನ್ನ ಕಟ್ಟೋದ್ರಲ್ಲಿ ನನ್ನ ಕೆಲಸ ಇದೆ ಅಂತ ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ಬಹುದು ಅಂತ. ನನಗೆ ಯಾವಾಗ್ಲೂ ಅನ್ಸೋದು, ಯಾವ್ದಾದ್ರು ಒಂದು ವಸ್ತುವನ್ನು ನಿರ್ಮಾಣ ಮಾಡಬೇಕಾದಾಗ ಅದರ ಹಿಂದೆ ಈ ಶ್ರದ್ಧಾ ಭಾವ ಇರುತ್ತಲ್ಲ, ಅದು ಅದನ್ನು ದೀರ್ಘಕಾಲ ನಿಲ್ಲಿಸುತ್ತೆ ಅಂತ. ಆ ದೃಷ್ಟಿಯಿಂದ ನೋಡೋದಾದ್ರೆ ಈ ಶ್ರದ್ಧಾ ಭಾವ ಇವತ್ತು ಬಹಳ ಚೆನ್ನಾಗಿದೆ, ಮತ್ತು ದೀರ್ಘಕಾಲಕ್ಕೆ ರಾಮ ಮಂದಿರ ಒಂದು ಆದರ್ಶವಾಗಿ ನಿಲ್ಲುತ್ತೆ ಅಂತ ನನಗೆ ಅನ್ಸುತ್ತೆ. ದೇಶ ವಿದೇಶ ಸುತ್ತಿದ್ದೀರಿ, ಹಲವಾರು ದೊಡ್ಡ ದೊಡ್ಡ ಐತಿಹಾಸಿಕ ಕ್ಷೇತ್ರಗಳನ್ನು ನೀವು ನೋಡಿದ್ದೀರಿ, ಭಕ್ತಿ ಕ್ಷೇತ್ರಗಳನ್ನು ನೋಡಿದ್ದೀರಿ, ಅದೆಲ್ಲದಕ್ಕಿಂತ ವಿಭಿನ್ನವಾಗಿ ಭಾರತದ ಈ ಕ್ಷೇತ್ರ ಎದ್ದು ನಿಲ್ಲುತ್ತೆ ಎಂದಾಗ ಹೇಗಿದೆ, ಆ ಎಕ್ಸೈಟ್ಮೆಂಟ್ ಹೇಗಿದೆ? ಬಹುಶಃ ನಾನು ಅದನ್ನ ಹೇಳಿ ಮುಗಿಸ್ಲಿಕ್ಕೆ ಸಾಧ್ಯ ಇಲ್ಲ, ಆದ್ರೆ ಒಂದು ಹೊಟ್ಟೆ ಉರಿ ಈ ಸಂದರ್ಭದಲ್ಲಿ ನನಗಿದೆ. ಅದೇನು ಅಂತಂದ್ರೆ, ರಾಮ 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 ಅಂತ ಹೇಳ್ತಾ ಹೇಳ್ತಾ ನಮಗ್ ಗೊತ್ತಿಲ್ಲದೆ ಆಂಜನೇಯ ಹುಟ್ಟಿರುವಂತ ಕರ್ನಾಟಕವನ್ನು ಮರೆತ್ಬಿಟ್ಟಿದ್ದಾರೆ ಎಲ್ರು ಅಂತ. ಅದಕ್ಕೆ ನಾವು ನಾಳೆ ಬೆಳಿಗ್ಗೆ ಎಲ್ಲರೂ ಅಲ್ಲಿ ರಾಮ ಮಂದಿರದ ಪೂಜೆ ಮಾಡ್ತಿರ್ಬೇಕಾದಾಗ ನಾವು ಅಂಜನಾದ್ರಿ ಬೆಟ್ಟವನ್ನ ಏರಿ ಅಲ್ಲಿಂದ ಒಂದು ಗಾಳಿಪಟ ಹಾರಿಸ್ತೀವಿ, ದೊಡ್ಡದಾಗಿರುವಂತ ಗಾಳಿಪಟ, ರಾಮನಿಗಾಗಿ ಆಂಜನೇಯನ ಸಂದೇಶ ಅಂತ ಹೇಳಿ ಒಂದು ದೊಡ್ಡ ಗಾಳಿಪಟವನ್ನ ಅಂಜನಾದ್ರಿ ಬೆಟ್ಟದಿಂದ ಹಾರಿಸ್ತಾ ಇದೀವಿ, ಎಲ್ಲ ಪರ್ಮಿಷನ್ ತೆಗೆದುಕೊಂಡಿದೀವಿ. ಅಂದ್ರೆ ಆಂಜನೇಯ ಹುಟ್ಟಿದ ನೆಲವನ್ನು ಮರೆಯೋದು ಹೇಗೆ? ಅದಕ್ಕೆ ನಾನು ಇಡೀ ದೇಶಕ್ಕೆ ನೆನಪಿಸಿಕೊಡ್ಬೇಕು, ನೀವು ರಾಮನ ಪೂಜೆ ಮಾಡ್ಬೇಕಾದಾಗ ಅವನ ಬಂಟನಾಗಿದ್ದುಕೊಂಡು ಇವೆಲ್ಲಕ್ಕೂ ಕಾರಣವಾಗಿರುವಂತ ಆಂಜನೇಯನ ಮರೆಯುವಂತಿಲ್ಲ, ನಮ್ಮ ಕರ್ನಾಟಕದ ಪಾತ್ರ ಇದ್ರಲ್ಲಿ ದೊಡ್ಡದಾಗಿದೆ ಅಂತ ನಾವು ನೆನಪಿಸ್ಕೊಡ್ತಾ ಇದ್ದೀವಿ. ಅಂದ್ರೆ ಇದೊಂದು ಎಕ್ಸೈಟ್ಮೆಂಟ್, ಡೆಫಿನೆಟ್ಲಿ ಎಕ್ಸೈಟ್ಮೆಂಟ್. ಮತ್ತು ಆಂಜನೇಯ ಅದು ನನಗೆ ಕನ್ನಡದವನಾಗಿ ಕರ್ನಾಟಕದವನಾಗಿ ಒಂದೇನು ಅಂತಂದ್ರೆ, ನಮ್ಮ ನಾಡಿನ ಆಂಜನೇಯ ಜಗತ್ತಿನ ಎಲ್ಲ ಜನರಿಗೂ ಅಷ್ಟೇ ಪ್ರೀತಿಯವನು ಅಂತ. ನಾನು ಕಾಂಬೋಡಿಯಾ, ಬಾಲಿ ಆ ಭಾಗದಲ್ಲೆಲ್ಲ ಮಕ್ಕಳು ನಿಮ್ಗೆ ಅತ್ಯಂತ ಪ್ರೀತಿಯ ವೇಷ ಯಾವ್ದು ಹಾಕೋದು ಇಷ್ಟಪಡ್ತೀರಿ ಅಂತಂದ್ರೆ, ಆಂಜನೇಯನ ವೇಷ ಹಾಕೋದು ಇಷ್ಟಪಡ್ತೀವಿ ಅಂತ ಹಾಕೊಳ್ತಾರೆ ಅಂತ ಕೇಳುವಾಗ್ಲೆಲ್ಲ ಬಹಳ ರೋಮಾಂಚನ ಅನ್ನಿಸ್ತಿತ್ತು. ಅದು ಸೇವೆಯ ದೃಷ್ಟಿಯಿಂದ ರಾಮನ ಜೊತೆಗೆ ನಿಂತ ಆಂಜನೇಯನನ್ನ ಇವತ್ತು ನಾವು
ಸ್ಮರಿಸ್ಕೊಳ್ತೀವಲ್ಲ, ಸ್ಮರಿಸ್ಕೊಳ್ಳೇಬೇಕಾಗಿದೆ ಅಂತ ನನ್ಗನ್ಸುತ್ತೆ. ಎಕ್ಸೈಟ್ಮೆಂಟ್ ನ ಒಂದು ಪಾರ್ಟ್ ಇದು ಕೂಡ ಹೌದು. ಬಹುಶಃ ನನಗೆ ಒಂದೇ ಒಂದು ಏನು ಅಂದ್ರೆ, ಇತಿಹಾಸದ ಒಂದು ಭಾಗವಾಗಿ ಈ ಜಮಾನದಲ್ಲಿ ನಾವ್ ಯಾರಿದ್ದೀವೋ ನಾವು ಮಾರಾಟ ಮಾಡಬಾರ್ದು. ಇನ್ಫ್ಲೇಷನ್ ರಿಮೈನ್ಸ್ ವಿದಿನ್ ದ ಟಾರ್ಗೆಟ್. ಪ್ರತಿದಿನ ತಜ್ಞ ವೈದ್ಯರಿಂದಲೇ ನಿಮ್ಮೆಲ್ಲ ಸಂದೇಹಗಳಿಗೆ ಉತ್ತರ. ಪರೀಕ್ಷೆಗೆ ಒಳಪಡಿಸ್ತಾ ಇದ್ದೀವಿ. ಇದರಲ್ಲಿ ಯಾರಕ್ಕೂ ತಡೆಯೋ ಶಕ್ತಿ ಇಲ್ಲ. 16 ದಿವಸ ಇದ್ರಲ್ಲ, ಎಷ್ಟು ಕಂಫರ್ಟಬಲ್ ಇದೆ, ಹೊರಗಡೆ ಎಷ್ಟು ಟೆನ್ಷನ್ ಇದೆ, ಒಳಗಡೆ ಅಷ್ಟು ಟೆನ್ಷನ್ ಇದೆ. ಸಚಿವರು ಅಧಿಕಾರಿಗಳಿಂದಲೇ ನಿಖರ ಮಾಹಿತಿ. ಟ್ರೇಸ್ ಟೆಸ್ಟ್ ಅಂಡ್ ಟ್ರೀಟ್. ದಯವಿಟ್ಟು ಸಹಕಾರವನ್ನು ಕೊಟ್ಟು ಎಸ್ಕಲೇಟ್ ಮಾಡ್ಲಿಕ್ಕೆ ಆಗಲೇ ಟಾಸ್ಕ್ ಫೋರ್ಸ್ ಅನ್ನು ಮಾಡಿದ್ದಾರೆ. ನೀವು ಪ್ರತಿದಿನ ಮಾಹಿತಿಯನ್ನು ಪಡಿತಾ ಇದ್ದಾರೆ ಮತ್ತು ಸೂಚನೆಯನ್ನು ಕೂಡ ಕೊಡ್ತಾ ಇದ್ದಾರೆ. ದೇಶದ ಅತಿ ದೊಡ್ಡ ನೆಟ್ವರ್ಕ್ ನಲ್ಲಿ ಅತ್ಯಂತ ವಿಶ್ವಾಸಾರ್ಹ ವೇಗವಾದ ಸುದ್ದಿ, ಪಕ್ಕಾ ಸುದ್ದಿ ಅಂದ್ರೆ ನ್ಯೂಸ್ 18 ಕನ್ನಡ. ಇದು ನ್ಯೂಸ್ 18 ಕನ್ನಡದ ಕ್ಯಾಂಪೇನ್. ಹತ್ರ ಹೋದ್ರೆ ಕೊರೋನಾ ಬರುತ್ತೆ. ಇದಕ್ಕೋಸ್ಕರ ಕನಿಷ್ಠ 3 ಅಂತರ ಮೇಂಟೈನ್ ಮಾಡಕ್ಕಾಗಲ್ವಾ? ಸರ್ಕಾರ ಹೇಳ್ತಾ ಇರೋದು ಅದನ್ನೇ. ಸಾಮಾಜಿಕ ಅಂತರ ತುಂಬಾ ಮುಖ್ಯ. ಸೊ ಪ್ಲೀಸ್ ಫಾಲೋ ರೂಲ್ಸ್, ಫಾಲೋ ಮಾಡಿ, ರೂಮರ್ಸ್ ಹಬ್ಬಿಸ್ಬೇಡಿ. ಅದಕ್ಕೆ ಕಿಲ್ಲರ್ ಕೊರೋನಾಗೆ ಮನೇಲಿರೋದೇ ಬೆಸ್ಟ್ ಮೆಡಿಸಿನ್. ಸ್ಟೇ ಹೋಮ್. ಯಾರ ಮನೆಗೂ ಹೋಗ್ಬೇಡಿ, ಯಾರನ್ನೂ ಮನೆ ಕರಿಬೇಡಿ. ಕುಟುಂಬದೊಂದಿಗೆ ಸಮಯ ಕಳೆಯಿರಿ, ಕುಟುಂಬದ ರಕ್ಷಣೆ ಮಾಡಿ. ಕಿಲ್ಲರ್ ಕೊರೋನಾ. ಕೆಮ್ಮು, ಜ್ವರ, ತಲೆನೋವು, ಅತಿಯಾಗಿ ಸೀನುವುದು, ತೀವ್ರ ಉಸಿರಾಟದ ಸಮಸ್ಯೆ, ನಿರಂತರ ವಾಂತಿ ಭೇದಿ, ಸುಸ್ತು, ನಿಮೋನಿಯಾ ಇವುಗಳಿದ್ದರೆ ನಿರ್ಲಕ್ಷ್ಯ ಬೇಡ. ಕೆಮ್ಮುವಾಗ ಸೀನುವಾಗ ಕೈ ಅಡ್ಡ ಇರಲಿ, ಬೇರೆಯವರಿಂದ ಕನಿಷ್ಠ 3 ಅಂತರವಿರಲಿ, ಪದೇ ಪದೇ ಕಣ್ಣು ಮೂಗು ಮುಟ್ಟಬೇಡಿ, ಸ್ವಚ್ಛತೆಗೆ ಹೆಚ್ಚು ಒತ್ತನ್ನ ಕೊಡಿ, ಪದೇ ಪದೇ ಕೈ ತೊಳೆದುಕೊಳ್ಳಿ, ಆಗಾಗ ಸ್ಯಾನಿಟೈಸರ್ ಅನ್ನ ಬಳಸಿ, ಜನಸಂದಣಿ ಪ್ರದೇಶಗಳಿಂದ ದೂರ ಇರಿ, ವಿದೇಶದಿಂದ ಬಂದವರ ಜೊತೆ ಅಂತರವಿರಲಿ, ವಿದೇಶದಿಂದ ಬಂದವರು ವೈದ್ಯಕೀಯ ಪರೀಕ್ಷೆಗೊಳಗಾಗಿ, ಸಣ್ಣ ಅನುಮಾನವಿದ್ದರೂ ನಿರ್ಲಕ್ಷಿಸಬೇಡಿ. ಸೋಂಕಿನ ಲಕ್ಷಣ ಇದ್ದರೆ ಈ ಕೆಳಕಂಡ ನಂಬರ್ಗೆ ಸಂಪರ್ಕಿಸಿ, ತುರ್ತು ಸೇವಾ ಸಂಖ್ಯೆ 104, ಕರೆ ಮಾಡಿ 9111239780. ಇಮೇಲ್ ಮಾಡಿ ಕೋಟಿ ಕೋಟಿ ಕಣ್ಗಳು ಕಾಯ್ತಾ ಇರೋದು ನಾಳೆ ಶಿಲಾನ್ಯಾಸದ ಕಾರ್ಯಕ್ರಮಕ್ಕೆ, ಅದು ಅಯೋಧ್ಯೆಯಲ್ಲಿ ನಿರ್ಮಾಣ ಆಗ್ತಿರುವಂತಹ ರಾಮ ಮಂದಿರದ ಶಂಕುಸ್ಥಾಪನೆಗೆ. ಆ ಎಲ್ಲ ಸ್ಪೆಷಲ್ ಅನ್ನು ಹೊತ್ತು ನಿಮ್ಮಿಂದ ನಿಂತಿದ್ದೀನಿ. ಜೈ ಶ್ರೀರಾಮ್. ನಿಮ್ಮ ನ್ಯೂಸ್ 18 ಕನ್ನಡದಲ್ಲಿ ಒಂದು ಬಿಗ್ ಕವರೇಜ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಚಕ್ರವರ್ತಿ ಸೂಲಿಬೇಲೂರು ಚಿಂತಕರ್ ಕೂಡ ಇದ್ದಾರೆ. ಸರ್, ವೆಲ್ಕಮ್ ಬ್ಯಾಕ್. ಸರ್, ರಾಮನ ಬಗ್ಗೆ ಎಷ್ಟು ಮಾತಾಡಿದ್ರು ಸಾಲಲ್ಲ, ಒಂದು ದೊಡ್ಡ ಮಟ್ಟದಲ್ಲಿ ನಮ್ಮ ಕಣ್ಮುಂದೆ ನಡೆದಿರುವಂತಹ ಹಲವಾರು ಘಟನಾವಳಿಗಳು ಕೂಡ ಬಂದ್ಬಿಡುತ್ತೆ. ನಾಳೆ 5 ಶಂಕುಸ್ಥಾಪನೆ ನೆರವೇರ್ತಾ ಇದೆ. ಬಹುಶಃ ನಂಗೆ ಅನ್ಸುತ್ತೆ ಈ ಕೊರೋನಾ ಗಿರೋನ ಇಲ್ಲದೆ ಹೋಗಿದ್ರು ನೀವು ಅಲ್ಲಿ ಇರ್ತಿದ್ರಿ ಅಂತ. ಡೆಫಿನೆಟ್ಲಿ, ಅಂತ ಅವಕಾಶವನ್ನು ಯಾರು ಬಿಟ್ಕೊಡ್ಲಿಕ್ಕೆ ಇಚ್ಛೆ ಪಡ್ತಾರೆ? ಬಹುಶಃ ಕರೋನಾದ ಕಿರಿಕಿರಿ ಇಲ್ಲದೆ ಹೋಗಿದ್ರೆ ಈ ದೇಶದ ಕೋಟ್ಯಂತರ ಜನ ಅಲ್ಲಿರ್ತಿದ್ರು. ನಾನು ಅಂತಲ್ಲ, ಬಹುಶಃ ಈ ದೇಶದ ಪ್ರತಿಯೊಬ್ಬರು ಕಾತರದಿಂದ ಕಾಯ್ತಾ ಇರುವಂತ ಕ್ಷಣ ಅದು. ಅದರಲ್ಲೂ ಯಾರ್ಯಾರು ಕರಸೇವೆಗೆ ಹೋಗಿದ್ರು, ನನಗೆ ಮತ್ತ ಅವ್ರನ್ನ ನೆನಪಿಸ್ಕೊಳ್ಬೇಕು ಅನ್ಸುತ್ತೆ. ಯಾಕೆ ಅಂತಂದ್ರೆ ಜೀವದ ಹಂಗು ತೊರೆದು. ಇತ್ತೀಚೆಗೆ ಬೆಳಗಾವಿ ಹೋಗಿದ್ದಾಗ, ಬೆಳಗಾವಿಯಲ್ಲಿ ನಮ್ಮ ಕಾರ್ಯಕರ್ತರು ಒಂದ್ ಮನೆಗೆ ಹೋಗಿದ್ದಾರೆ. ಅವ್ರ ಮನೆಯವರು ಹೇಳ್ತಿದ್ರಂತೆ, ಅವರ ಯಜಮಾನರು ಕರಸೇವೆಗೆ ಹೋಗುವಾಗ ಹೆಂಡತಿ ಹತ್ರ ಬಂದು, ನೀನು ತಾಳಿಯನ್ನ ಮತ್ತು ಕುಂಕುಮವನ್ನ ತೆಗೆದುಕೊಳ್ಳಿಕ್ ರೆಡಿ ಆಗಿರು, ನಾನು ದೊಡ್ಡ ಕೆಲ್ಸಕ್ಕೆ ಹೋಗ್ತಾ ಇದೀನಿ, ವಾಪಸ್ ಬರ್ತೀನೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಡೆಫಿನೆಟ್ಲಿ ಈ ಕೆಲ್ಸ ಮಾಡ್ಲೇಬೇಕಾಗಿರುವಂತ ಅಗತ್ಯ ಇದೆ, ತಯಾರಾಗಿರು ಅಂತ ಹೇಳಿ ಕಣ್ಣೀರ್ ಹಾಕೋ ಹೆಂಡತಿಯನ್ನ ಬಿಟ್ಟು ಹೋಗಿದ್ರು ಅಂತ. ಅವ್ರ ಆಮೇಲೆ ವಾಪಸ್ ಬಂದ್ರು, ಅಲ್ಲಿ ಡೂಮ್ ಒಡೆಯೋದ್ರಲ್ಲಿ ತುಂಬಾ ಮಹತ್ವದ ಜವಾಬ್ದಾರಿ ನಿರ್ವಹಿಸಿದ್ರು, ಅವೆಲ್ಲ ಒಂದ್ ಪಾತ್ರ. ಆದ್ರೆ ತಾನು ವಾಪಸ್ ಬರಲ್ಲ ಅಂತ ಹೇಳಿಯೇ ಹೋಗೋದಿದೆಯಲ್ಲ, ಅಂದ್ರೆ ಧರ್ಮ ಕಾರ್ಯಕ್ಕೆ ನಾನೊಬ್ಬ ಸೈನಿಕನಾಗ್ತೀನಿ ಅಂತ ಈ ನಾಡಿನ ಜನ ಏನು ಹೇಳ್ಕೊಂಡು ಹೋಗ್ತಿದ್ರು, ಅದು ಡೆಫಿನೆಟ್ಲಿ ಒಂದು ವಿಶೇಷವಾದ ಸಂಗತಿ ಆಗಿತ್ತು ಅಂತ ನನ್ಗೆ ಅನ್ಸುತ್ತೆ. ಬಹುಶಃ ಅವರೆಲ್ಲರೂ ಕೂಡ ಆ ಕ್ಷಣವನ್ನು ನೋಡಬೇಕು ಅಂತ ಡೆಫಿನೆಟ್ಲಿ ಕಾಯ್ತಿರ್ತಾರೆ. ನನಗೆ ಇನ್ನೊಂದು ಬಹಳ ಕುತೂಹಲ ಅನ್ಸೋದು ಮತ್ತು ಹೆಮ್ಮೆ ಕೂಡ ಅನ್ಸೋದು, ಹೋರಾಟ ನಡೆದಿದ್ದು ಹೇಗೆ, ಅಲ್ಲಿ ಮಸೀದಿಯೋ ಅಥವಾ ಮಂದಿರವೋ ಎಷ್ಟು ನಿರ್ಮಾಣ ಆಗ್ಬೇಕು, ಹೇಗೆ ನಿರ್ಮಾಣ ಆಗ್ಬೇಕು ಅಂತ ಆ ಜಾತಿಗಳ ಮಧ್ಯೆ ಜನರ ನಡುವೆ ಎಲ್ಲ ಕೂಡ ನಡೆದೋಯ್ತು ಕಟಕಟೆಯಲ್ಲೂ ಕೂಡ. ಅದಾದ ನಂತರ ಈಗ ರಾಮ ಮಂದಿರ ಕಟ್ಟಬೇಕು ಅಂದಾಗ ಮುಸ್ಲಿಂ ಬಾಂಧವರು ಕೂಡ ಅದಕ್ಕೆ ಸಪೋರ್ಟ್ ಮಾಡ್ತಾರೆ, ನಾವು ಬರ್ತೀವಿ ಅಂತಾರೆ, ಹೌದು ರಾಮ ನಮಗೂ ಇಂಪಾರ್ಟೆಂಟ್ ಅಂತಾರೆ. ಹೌ ಬ್ಯೂಟಿ ಕೇಳಿಸ್ತಾ ಇದೆ ಅನ್ಕೊಳ್ತೀನಿ. ತುಂಬಾ ಜನ ಮುಸಲ್ಮಾನರು
ತುಂಬಾ ಜನ ಮುಸಲ್ಮಾನರು ಕೂಡ ಇವತ್ತಲ್ಲಿ ಸಪೋರ್ಟಿಂಗ್ ಬಂದಿದ್ದಾರೆ. ಒಬ್ರು ಫೈಸ್ ಅಂತ ಅವರು, ಆಕ್ಚುಲಿ ನಾವು ಅನೇಕ ಬಾರಿ ಅವರನ್ನ ಕರ್ನಾಟಕ ಭಾಷಣ ಎಲ್ಲ ಮಾಡಿದ್ದಾರೆ, ಹೋಗಿದ್ದಾರೆ, ನೀರು ಸೈಕಲ್ ಮೇಲೆ ಯಾತ್ರೆ ಮಾಡ್ಕೊಂಡು ಪಾದಯಾತ್ರೆ ಮಾಡ್ಕೊಂಡು ಎಲ್ಲ ಹೋಗ್ತಾ ಇದ್ದಾರೆ. ನನಗೆ ಅವ್ರನ್ನೆಲ್ಲ ನೋಡಿದಾಗ ಬಹಳ ಹೆಮ್ಮೆ ಅನ್ಸುತ್ತೆ, ಆನಂದ. ಎಸ್, ಮತ್ತೆ ರೀಕನೆಕ್ಟ್ ಮಾಡಿ ನಿಮ್ ಜೊತೆ ಮಾತಾಡೋ ಪ್ರಯತ್ನ ಮಾಡ್ತೀನಿ. ಸಮಥಿಂಗ್ ಇಸ್ ರಾಂಗ್ ಅಂದ್ರೆ ಟೆಕ್ನಿಕಲಿ ಒಂದಷ್ಟು ನಿಮ್ ಜೊತೆ ಕನೆಕ್ಟ್ ಮಾಡಕ್ ಆಗ್ತಿಲ್ಲ ನಂಗೆ. ಇದು ಮುಸಲ್ಮಾನ್ ಬಂಧುಗಳು ಕೂಡ ಇಂತಹ ಸಂದರ್ಭದಲ್ಲಿ ಅಲ್ಲಿಯ ಸ್ಥಳೀಯ ಕಾರ್ಪೊರೇಟರ್ಗಳಿಂದ ಹಿಡಿದು ಬೇರೆಯವರೆಲ್ಲರೂ ಕೂಡ, ಹೌದು ರಾಮನ ಈ ವೈಭವಕ್ಕೆ ನಾವು ಸಾಕ್ಷಿಯಾಗ್ತೀವಿ, ನಾವು ಬರ್ತೀವಿ ಅಂತ ತುಂಬಾ ಜನ ಕೇಳ್ಪಟ್ಟರು. ಹಾಗೆ ಎಲ್ಲೆಲ್ಲೋ ದೂರ ದೂರದಿಂದ 90ರ ದಶಕದಲ್ಲಿ ಏನು ದೊಡ್ಡ ಮಟ್ಟದಲ್ಲಿ ಸೋಮನಾಥದಿಂದ ಅಯೋಧ್ಯೆ ತನಕ ಲಾಲ್ ಕೃಷ್ಣ ಅಡ್ವಾಣಿಯವರ ನೇತೃತ್ವದಲ್ಲಿ ರಥಯಾತ್ರೆ ನಡೀತು, ಆ ಥರ ಕಾಲ್ನಡಿಗೆಯಲ್ಲಿ ಜನ ಬರ್ತಿದ್ದಾರೆ ಮುಸಲ್ಮಾನ್ ಬಂಧುಗಳು ಕೂಡ ಈ ರಾಮ ಮಂದಿರದ ನಿರ್ಮಾಣದ ಶಂಕುಸ್ಥಾಪನೆ ಸಂದರ್ಭದಲ್ಲಿ ಭಾಗಿಯಾಗೋದಕ್ಕೆ ಅನ್ನೋದು ಕೂಡ ಅದ್ಭುತವಾದಂತಹ ವಿಚಾರ. ಸೊ ಹಾಗಾಗಿ ಮುಸಲ್ಮಾನ್ ಬಂಧುಗಳು ಕೂಡ ಈ ಸಂದರ್ಭದಲ್ಲಿ ಏನು ರಾಷ್ಟ್ರೀಯ ಭಾವೈಕ್ಯತೆ ಅಂತ ಕರಿತೀವಿ, ನ್ಯಾಷನಲ್ ಇಂಟಿಗ್ರೇಷನ್ ಅಂತ, ಆ ನಿಟ್ಟಿನಲ್ಲಿ ಸಾಥ್ ಕೊಡೋದಕ್ಕೆ ಅವರು ಕೂಡ ಜೊತೆಗಿರೋದು ರಾಮ ಮಂದಿರದ ಸಂಭ್ರಮವನ್ನು ಮತ್ತಷ್ಟು ಇಮ್ಮಡಿಗೊಳಿಸುತ್ತೆ.